ಯಾಕೆ ಗುರುಗಳ ಸೇವೆ ಮಾಡಬೇಕು ಗುರುಗಳ ಸೇವೆ ಮಾಡಬೇಕು ಅಂತ ಶಿಷ್ಯನಿಗೆ ಶಾಸ್ತ್ರ ಒತ್ತು ಕೊಟ್ಟು ಹೇಳುತ್ತೆ ಈ ಭಾವನೆ ಶಿಷ್ಯನ ಮನಸ್ಸಿನಲ್ಲಿ ಎದ್ದೇಳಬಾರದು ಅಂತನ್ನೋ ಕಾರಣಕ್ಕಾಗಿ ಈ ಗುರು ಶುಶ್ರೂಷೆ ಗುರು ಸೇವೆ ಅನ್ನುವುದನ್ನು ಆರಂಭದಿಂದ ಮಾಡಿಸಿ ಮಾಡಿಸಿ ಅಭ್ಯಾಸ ಮಾಡು ಇಂದಿನ ಒಂದು ಕಾಲಮಾನದಲ್ಲಿ ಗುರುಗಳ ಸೇವೆ ಅಂತನ್ನುವಂಥ ಮಾತಿಗೆ ಅರ್ಥ ಉಳಿದಿಲ್ಲ ಗುರುಗಳ ಜೊತೆಗೆ ಒಂದು ರೀತಿಯಲ್ಲಿ ವ್ಯಾಪಾರವನ್ನು ಮಾಡಲಿಕ್ಕೆ ಹೋಗ್ತಾನೆ ಶಿಷ್ಯನಾದವರು ಅದು ಮಾಡಬಾರದು ಗುರುಗಳು ಎಷ್ಟು ಪಾಠ ಹೇಳಿದರು ಅದಕ್ಕೆ ನಾನೆಷ್ಟು ಕೊಡಬೇಕು ಅಥವಾ ನಾನೇನು ಸೇವೆ ಮಾಡಬೇಕು ಆ ಸೇವೆ ಅನ್ನೋ ಶಬ್ದಕ್ಕೆ ಅರ್ಥವೇ ಇರಲ್ಲ ಪಾರಿಭಾಷಿಕ ಸೇವೆ ಯಾಕೆಂದ್ರೆ ಗುರುಗಳು ಪಾಠ ಹೇಳಲಿಲ್ಲ ಅಂದ್ರೆ ಅವನ ಶಿಷ್ಯ ಅವನೇನು ಮಾಡಲ್ಲ ಇವನು ಉಪಯೋಗ ಇಲ್ಲ ಅಂತ ಬಿಟ್ಟು ಹೋಗ್ಬಿಡ್ತಾನೆ ಅದಕ್ಕೆ ಪ್ರಾಚೀನ ಕಾಲದಲ್ಲಿದ್ದ ಕ್ರಮ ಏನು ಅಂದ್ರೆ ಗುರುಗಳು ಅಂತ ವಿಚಾರ ಬಂತು ಅಂದ್ರೆ ಅವರು ಪಾಠ ಹೇಳುವುದು ಮೊದಲಲ್ಲ ಸೇವೆ ಮಾಡುವುದು ಅವರಿಗೆ ಶಿಷ್ಯನಾದವನು ಸೇವೆ ಮಾಡಬೇಕಾದಂಥದ್ದು ಆಮೇಲೆ ಅವರು ಪ್ರಸನ್ನರಾಗಿ ಅದೇನು ತಾವಾಗಿಯೇ ಹೇಳ್ತಾರೆ ಅದನ್ನು ಶಿಷ್ಯನಾದವನು ಕಲಿಯಬೇಕಾದಂಥದ್ದು ಕರ್ತವ್ಯ ಅನೇಕ ಕಡೆಗೆ ನಾವು ಮಹಾಭಾರತದಲ್ಲಿ ನೋಡ್ತೇವೆ ಎಲ್ಲಿಂದ ಆರಂಭ ಮಹಾಭಾರತವನ್ನು ರಚನೆ ಮಾಡಿದ ವೇದವ್ಯಾಸ ದೇವರಿಂದ ಆರಂಭ ವೇದವ್ಯಾಸ ದೇವರು ಅಂತಂದ್ರೆ ನಿಜವಾದ ಜಗದ್ಗುರುಗಳು ಅವರಿಗಾರು ಪಾಠ ಹೇಳುವುದರಾಗುತ್ತೆ ನೋಡಿ ಪಾಠ ಅನ್ನೋದು ಎಲ್ಲಿಗೆ ಶುರುವಾಗುತ್ತೆ ಗುರು ಅನ್ನೋದು ಎಲ್ಲಿಗೆ ಶುರುವಾಗುತ್ತೆ ಉಪನಯನ ಆಯಿತು ಅಂತಂದ್ರೆ ಆ ವಟುವಿಗೆ ಯಾರು ಗಾಯತ್ರಿ ಮಂತ್ರವನ್ನ ಅಥವಾ ಸವಿತೃ ದೇವತಾರ್ಥವಾದ ಮಂತ್ರವನ್ನು ಉಪದೇಶ ಮಾಡ್ತಾರೆ ಅಲ್ಲಿಂದ ಈ ಗುರು ಶಿಷ್ಯ ಸಂಬಂಧ ಆರಂಭವಾಗುತ್ತೆ ಜೀವನದಲ್ಲಿ ಇಂಥ ಗುರು ಶಿಷ್ಯ ಜೀವನ ಅಂತನ್ನುವುದನ್ನ ವೇದವ್ಯಾಸ ದೇವರು ಅನುಸರಿಸಬೇಕಾ ತಮ್ಮಲ್ಲಿ ಅಳವಡಿಸಿಕೊಳ್ಳಬೇಕಿತ್ತ ಬೇಡ ಅವರೇ ಜಗತ್ತಿಗೆ ಉಪದೇಶಕರಾದಂಥವರು ಅವರಿಗ್ಯಾರು ಉಪದೇಶ ಬೇಕು ಆದರೆ ವೇದವ್ಯಾಸ ದೇವರು ತಾವು ಅವತಾರ ಮಾಡಿದ ಮೇಲೆ ತಂದೆಯಾದ ಪರಾಶರರಿಂದ ಉಪನೀತರಾಗಿ ಅವರಿಂದ ಉಪದೇಶ ಪಡೆದರು ಲೋಕಕ್ಕೆ ತೋರಿಸಿಕೊಟ್ಟರು ನಿನಗೆಷ್ಟೇ ಜ್ಞಾನವಿರಬಹುದು ಇಲ್ಲದಿರಬಹುದು ಗುರುಗಳಿಂದಲೇ ಜ್ಞಾನವನ್ನು ಪಡೆಯಬೇಕಾದದ್ದು ಜ್ಞಾನ ಪಡೆಯುವುದು ಮುಂದಿನ ವಿಚಾರ ಆ ಜ್ಞಾನವನ್ನು ನೀಡುವಂತಹ ವಾಕ್ಯಗಳನ್ನ ಗುರುಗಳಿಂದ ಹೇಳಿಸಿಕೊಂಡು ಹೇಳಿ ಅದನ್ನು ನಾವು ಉಳಿಸಿಕೊಳ್ಳಬೇಕಾದ ಸ ಲೋಕ ಧರ್ಮಾಭಿ ನಿರಕ್ಷಯ ಪಿತುಃ ದ್ವಿಜತ್ವ ಮಾಪ್ಯ ಶ್ರೀಮದ್ ಆಚಾರ್ಯರು ವ್ಯಾಸಾವತಾರ ವರ್ಣನೆ ಮಾಡಬೇಕಾದ್ರೆ ಹೇಳ್ತಾರೆ ಲೋಕ ಧರ್ಮವನ್ನು ಸಂರಕ್ಷಣೆ ಮಾಡಿದವರು ವೇದವ್ಯಾಸರೇ ಇವತ್ತಿಗೆ ಲೋಕದಲ್ಲಿ ವಿಷಯ ತಿಳಿದರೆ ಆಯಿತು ಆ ವಿಷಯವನ್ನು ಹೇಳುವ ಮೂಲ ವಾಕ್ಯಗಳು ನಮಗೆ ಬೇಡ ಅನ್ನುವ ಸ್ಥಿತಿ ಬಂದಿದೆ ನಮಗೆ ವಿಷಯ ಗೊತ್ತಾಗಬೇಕು ವಾಕ್ಯ ತಗೊಂಡೇನು ಮಾಡುವುದು ಆದರೆ ನೈಜ ಸಂಗತಿ ಏನು ಗೊತ್ತಾ ವಿಷಯ ತಿಳ್ಕೋಬೇಕು ನಿಜ ಅದಕ್ಕಿಂತಲೂ ಮೊದಲು ಆ ವಿಷಯಗಳನ್ನು ತಿಳಿಸುವ ವಾಕ್ಯಗಳು ಗೊತ್ತಿರಬೇಕು ಉದಾಹರಣೆಗೆ ಗಾಯತ್ರಿ ಮಂತ್ರದಿಂದ ಶುರುವಾಯಿತು ಅಂದರೆ ಮೊದಲನೇ ವೇದಗಳು ಅದರಲ್ಲೂ ವಿಶೇಷವಾಗಿ ಉಪನಿಷತ್ತುಗಳು ಬ್ರಹ್ಮಸೂತ್ರಗಳು ಭಗವದ್ಗೀತೆ ಭಾಗವತ ಇವೆಲ್ಲ ವಾಕ್ಯಗಳೇನಿದೆ ಇದನ್ನು ಅರ್ಥ ತಿಳಿದುಕೊಳ್ಳುವುದು ಮುಂದಿನ ವಿಚಾರ ಮೊದಲು ಆ ವಾಕ್ಯಗಳನ್ನು ನಾವು ಗುರುಗಳಿಂದ ಹೇಳಿಸಿಕೊಂಡು ನಾವು ಹೇಳಿ ಅದನ್ನು ಉಳಿಸಿಕೊಳ್ಳಬೇಕು ಇದು ನಮ್ಮ ಮೊದಲಿನಿಂದ ಗುರು ಪರಂಪರೆಯಲ್ಲಿ ನಡೀತಾ ಬಂದಂತಹ ಕ್ರಮ ಭಗವಂತ ಅದನ್ನು ತೋರಿಸಿಕೊಟ್ಟ ನಮಗನ್ನಿಸ್ತೋ ಪುಸ್ತಕಗಳ ಸೌಲಭ್ಯ ಇದೆ ಪುಸ್ತಕ ಇಟ್ಟುಕೊಂಡು ಓದಿಬಿಟ್ರೆ ಸಾಕು ನಾವೇ ಸ್ವಂತ ಓದಿಕೊಳ್ಳಬಹುದು ಅದಕ್ಕೆ ಬೇಕಾದಷ್ಟು ಸಂಸ್ಕೃತ ಭಾಷೆಯನ್ನು ಕಲಿಯುವುದು ಅಥವಾ ಅದಕ್ಕೆ ಪೂರಕವಾದ ಸಾಹಿತ್ಯದ ಜ್ಞಾನ ಅಥವಾ ಇನ್ನನೇಕ ವಿಧವಾದ ಇತರ ಶಾಸ್ತ್ರಗಳ ಅಭ್ಯಾಸ ಮಾಡಿಕೊಂಡ್ರೆ ನಾವೇ ಸ್ವಂತ ಓದಿದ್ರೆ ಅರ್ಥವಾಗುತ್ತೆ ಅದಕ್ಕೆ ಯಾಕೆ ಗುರುಗಳು ಬೇಕು ಇಲ್ಲ ಅದು ನಮಗೆ ಫಲಿಸುವುದು
ಅರ್ಥ ಆಗತ್ತೆ, ನಾವು ಓದ್ತೀವಿ ತಿಳ್ಕೊಳ್ತೀವಿ ಅಂತನ್ನುವುದೇ ನಮ್ಮ ವೇದಾಂತ ಶಾಸ್ತ್ರದ ಫಲವಲ್ಲ. ನಮ್ಮ ಆ ಜ್ಞಾನದಿಂದ ಭಗವಂತನು ಪ್ರಸನ್ನನಾಗಿ ನಾವು ದೇವರ ಧ್ಯಾನವನ್ನು ಮಾಡಬೇಕು ಅಂತಂದ್ರೆ ಅದಕ್ಕೆ ಅವನು ಅಷ್ಟು ಅನ್ನಬೇಕು. ಅದು ಯಾವಾಗ? ಗುರುಗಳು ಪಾಠ ಹೇಳಿಕೊಟ್ಟಿದ್ದರಿಂದ ನಮಗೆ ಜ್ಞಾನ ಬಂದಿದ್ದು, ಅವರ ಸಂಪ್ರದಾಯದ ಪ್ರಕಾರವಾಗಿ ನಮಗೆ ಪಾಠ ಬಂದಿದ್ದ ಅದರಲ್ಲಿ ಜ್ಞಾನ ಬಂದಿದ್ದರೆ ಮಾತ್ರ ನಮಗೆ ಭಗವಂತ ಅನುಗ್ರಹಿಸ್ತಾನೆ, ನಾವು ಧ್ಯಾನಾದಿಗಳನ್ನು ಮಾಡುವುದಕ್ಕೆ ಅಧಿಕಾರಿಗಳಾಗ್ತೀವಿ. ಹಿಂದೆ ಇದೇ ಶ್ರೀ ಕೃಷ್ಣ ಪರಮಾತ್ಮ ಒಂದು ಅದ್ಭುತವಾದ ಒಂದು ಪ್ರಸಂಗದಲ್ಲಿ ಮಹಾಭಾರತ ಯುದ್ಧ ನಡೆಯುವಾಗ ತೋರಿಸ್ಕೊಡ್ತಾರೆ. ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡುವ ಪ್ರಸಂಗ ಬಂದಾಗ ತಾನೇ ಹೇಳಿಕೊಡಬಹುದಾಗಿರ್ತದೆ ಪಾಶುಪತಾಸ್ತ್ರವನ್ನು ಅರ್ಜುನನಿಗೆ, ಆದರೆ ಕರ್ಕೊಂಡೋಗ್ಬಿಟ್ಟು ರುದ್ರದೇವರ ಹತ್ರ ಪಾಶುಪತಾಸ್ತ್ರ ಉಪದೇಶ ಮಾಡಿಸ್ಕೊಂಡು ಬರ್ತಾನೆ. ಕಾರಣ ಏನು ಅಂದ್ರೆ ಅವನಿಗೆ ಅರ್ಜುನನಿಗೆ ಗುರು ಎಂಬ ಸ್ಥಾನದಲ್ಲಿದ್ದವರು ರುದ್ರದೇವ. ಭಗವಂತನ ಆ ಒಂದು ವರ್ತನೆ, ಆ ನಡತೆಯ ಬಗ್ಗೆ ಆಚಾರ್ಯರು ತಮ್ಮ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ವಿಶ್ಲೇಷಣೆ ಕೊಡ್ತಾ ಹೇಳಿದ್ದೇನೆ ಗೊತ್ತಾ? ಸ್ವಯಮೇವ ಅಖಿಲ ಜಗದ್ರಕ್ಷಾತ್ಯಮಿತ ಶಕ್ತಿಮಾನ್ ಅಪಿ ಅಚ್ಯುತೋ ಗುರುದ್ವಾರ ಪ್ರಸಾದ ಕೃತಹಂತ್ರಿ. ನಾನು ಗುರುಗಳ ದ್ವಾರಾನೇ ಪ್ರಸನ್ನನಾಗೋದು ಅಂತೇಳಿ ತಾನೇ ಗುರುಗಳ ಹತ್ರ ಕರ್ಕೊಂಡು ಹೋಗಿ ಆ ರುದ್ರದೇವರಿಂದ ಉಪದೇಶ ಮಾಡಿಸ್ಕೊಂಡು ಕರ್ಕೊಂಡು ನಮಗೂ ಭಗವಂತ ಇವತ್ತಿಗೆ ಅದೇ ಕಾರ್ಯವನ್ನು ಮಾಡ್ತಾ ಹೋಗಿದ್ದಾರೆ. ನಮಗನ್ನಿಸ್ತದೆ ನಾವೇ ನಮ್ಮ ಗುರುಗಳನ್ನು ಹುಡುಕೊಂಡ್ವಿ ಅಂತ. ಅಲ್ಲ, ಭಗವಂತ ಮಾಡಿದಂತಹ ಸಂಯೋಜನೆ, ಒಬ್ಬ ಯೋಗ್ಯರಾದಂತಹ ಗುರುಗಳು ಸಂಪ್ರದಾಯಾನುಸಾರವಾಗಿ ಸ್ವತಃ ಅಧ್ಯಯನ ಮಾಡಿದವರು ನಮಗೆ ದೊರಿಬೇಕು ಅಂತಂದ್ರೆ ಅದು ಹಾಗೆ ಸುಮ್ಮನೆ ನಮ್ಮ ಪ್ರಯತ್ನದಿಂದ ಆಗುವಂತಹ ಕಾರ್ಯ ಅಲ್ಲ. ಅದು ಕೇವಲ ದೈವ ಸಂಯೋಜನೆಯಿಂದ ಆಗುವಂಥದ್ದು. ಭಗವಂತನೇ ಕರ್ಕೊಂಡು ಹೋಗಿ ಅಲ್ಲಿಗೆ ಜೋಡಿಸ್ತಾನೆ. ಯಾಕೆಂದ್ರೆ ಲೋಕದಲ್ಲಿ ನೋಡಿ 10 ಜನ ಇರ್ತಾರೆ ಪಾಠ ಹೇಳುವ, ಅವರಲ್ಲಿ ಇಂಥವರನ್ನೇ ಒಬ್ಬರನ್ನು ಹೋಗಿ ನಾವು ಹಿಡ್ಕೋಬೇಕು ಅಂತಂದ್ರೆ ಯಾಕೆ ಇವರನ್ನೇ ಹಿಡ್ಕೊಂಡ್ವಿ? ಎಷ್ಟೋ ಸಾರಿ ಹಿಡ್ಕೊಂಡ ಮೇಲೆ, ಓದಿದ ಮೇಲೆ, ಮುಗಿದ ಮೇಲೆ ನಿಮ್ಮನ್ನ ನೀವೇ ಪ್ರಶ್ನೆ ಕೇಳಿಕೊಳ್ಳಿ, ನಾವೇ ಬೇರೆಯವ್ರ ತೊಗಿಲ್ಲ ಇವರನ್ನ ಹಿಡ್ಕೊಂಡ್ವಿ. ಅಥವಾ ನಿಮ್ಮನ್ನೇ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳಲಿಕ್ಕೆ ಬರಲ್ಲ. ಹೇಗೆ ಇದು ಲೋಕದಲ್ಲಿ ಗಂಡ ಹೆಂಡತಿಯರ ಸಂಬಂಧ, ಇದೇ ಹುಡುಗಿ ಈ ಹುಡುಗನಿಗೆ ಆಕ್ಸಿಕ್ಕಳು ಇತ್ಯಾದಿಗಳು ಕೇವಲ ದೈವ ಸಂಯೋಜನೆಯೋ? ಹಾಗೆ ಗುರು ಶಿಷ್ಯರಲ್ಲಿಯೂ ಕೂಡ ಈ ಶಿಷ್ಯ ಈ ಗುರುಗಳಿಗೆ ಯಾಕೆ ಸಿಕ್ಕ, ಈ ಗುರುಗಳು ಈ ಶಿಷ್ಯನಿಗೆ ಪಾಠ ಹೇಳುವುದಕ್ಕೆ ಯಾಕೆ ಒಪ್ಪಿಕೊಂಡ್ರು? ಇದೆಲ್ಲದಕ್ಕೆ ಕೇವಲ ದೈವ ಸಂಯೋಜನೆ ಮಾತ್ರ ಕಾರಣ. ಅದರಲ್ಲಿ ನೋಡಿ, ಶಿಷ್ಯನ ಕಡೆಯಿಂದ ನಾವು ವಿಚಾರ ಮಾಡಿ ನೋಡಲಿಕ್ಕೆ ಅಂತ ಹೋದರೆ ಅತ್ಯಂತ ಸುಲಭಾತಿ ಸುಲಭವಾದಂತಹ ಅವಕಾಶಗಳು ಶಿಷ್ಯನಿಗೆ. ಗುರುಗಳು ಯಾವಾಗಲೂ ಈ ಲೌಕಿಕ ಭಾಷೆಯಲ್ಲಿ ರಿಸ್ಕ್ ಅಂತ ಹೇಳ್ತಾರೆ ನೋಡಿ, ಅದು ಹೆಚ್ಚಿರೋದೇ ಆಗಿದೆ ಗುರುಗಳಿಗೆ. ಯಾಕೆ ಅಂದರೆ ಬಂದಂತಹ ಶಿಷ್ಯ ಅವನು ಎಷ್ಟು ದಿವಸ ಇರ್ತಾನೆ ಗೊತ್ತು, ಅವನು ಏನೇನು ತರಹದ ತಪ್ಪು ಕೆಲಸಗಳನ್ನು ಮಾಡ್ತಾನೆ, ತೊಂದರೆ ಕೊಡ್ತಾನೆ ಗೊತ್ತಿಲ್ಲ. ಆದರೆ ಇವರು ಏನು ಗುರುಗಳು ಅಂತ ಆಗಿರ್ತಾರಲ್ಲ, ಅವರು ಮಾತ್ರ ಶಿಷ್ಯನಿಗೆ ಇವನು ಬಹಳ ಒಳ್ಳೆಯವನು, ನನ್ನ ಹತ್ರನೇ ಕೊನೆ ತನಕ ಇರ್ತಾನೆ, ವಿಶ್ವಾಸ ಮಾಡ್ತಾನೆ, ಅಪರಾಧ ಮಾಡಲ್ಲ ಅಂತ ತಿಳಿದುಕೊಂಡೇ ಪಾಠ ಹೇಳಬೇಕಲ್ರಿ, ಎಷ್ಟು ಕಷ್ಟ ಇದೆ ನೋಡಿ. ಅದು ಬಹಳ ಕಷ್ಟದ ಕೆಲಸ. ಕೇವಲವಾಗಿ ಗುರುಗಳು ಅಂತಾದವರು ಯಾಕೆ ಪಾಠ ಹೇಳ್ತಾರೆ ಗೊತ್ತಾ? ಕಾರಣ ಏನು ಅಂದ್ರೆ ಭಗವಂತ ಮಾಡಿದ ಒಂದು ಆದೇಶ ಇದೆ. ಏನದು? ನೀನು ನನ್ನ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿದುಕೊಂಡ ಮೇಲೆ ಅದನ್ನ ಹಾಗೆ ಹೊಟ್ಟೆಯಲ್ಲಿ ಇಟ್ಕೊಂಡು ಕೂಡಬೇಡ, ನಾನು ಜನರಿಗೆ ಹೇಳು ಭಗವಂತನ ಆದೇಶ. ಅದೊಂದೇ ಒಂದು ಕಾರಣ ಶಿಷ್ಯರಿಗೆ ಬಂದವರಿಗೆ
ಆ ಜ್ಞಾನಧಾರೆಯನ್ನು ಗುರುಗಳು ಅಂತಾದವರು ಸುರಿಸ್ತಾ ಬಂದಿದ್ದಾರೆ ಅಂತ ಹೇಳಿ ಇವತ್ತಿಗೇನಾಗಿದೆ, ಹತ್ತಾರು ಜನ ಶಿಷ್ಯರು ತಪ್ಪು ಮಾಡಿರಬಹುದು, ವಿಶ್ವಾಸ ಕಳೆದುಕೊಂಡಿರಬಹುದು ಅಂತಾದರೂ ಕೂಡ ಯಾರು ಕೆಲವರು ವಿಶ್ವಾಸ ಮಾಡಿದ ಸಚ್ಚಿಷ್ಯರಿದ್ದಾರೆ ಅವರು ಗುರುಗಳಿಂದ ಜ್ಞಾನ ಪಡೆದುಕೊಂಡು ಉದ್ಧಾರ ಆಗಿದ್ದಾರೆ. ಭಗವಂತ ಮಾಡಿದ ಆದೇಶ ಇದೆ. ಇವತ್ತಿಗೆಲ್ಲ ನೋಡಿ ತಮ್ಮ ತಮ್ಮ ಮನೆಗಳಲ್ಲಿರ್ತಾರೆ, ಪಾಠಕ್ಕೆ ಮಾತ್ರ ಬಂದು ಹೋಗ್ತಾರೆ ಅನ್ನುವ ಕ್ರಮಗಳು ಹೊಸದಾಗಿ ಶುರುವಾಗಿವೆ. ಮೊದಲಿನ ಕಾಲದಲ್ಲಿ ಹಾಗಿರಲಿಲ್ಲ. ಮೊದಲಿನ ಕಾಲದಲ್ಲಿ ಕ್ರಮ ಹೇಗೆ ಅಂದರೆ, ಗುರುಗಳ ಮನೆಯಲ್ಲಿಯೇ ಬಂದಿದ್ದು ಶಿಷ್ಯ ಅವರು ಎಷ್ಟು ದಿವಸ ಹೇಳ್ತಾರೋ ಅಷ್ಟು ದಿವಸ ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡು ಇದ್ಬಿಟ್ಟು ಪಾಠ ಓದಬೇಕಾಗಿತ್ತು. ಆದರೆ ಊಟಕ್ಕೆ ಹಾಕಬೇಕಲ್ಲ ಶಿಷ್ಯನೇ, ತುಂಬ ಕಷ್ಟದ ಕೆಲಸ ಅದು. ಒಂದು ಕಾಲಕ್ಕೆ ಹೇಗಿತ್ತು ಅಂತಂದ್ರೆ ಒಂದು ತರ ಸುಲಭ ಇತ್ತು. ಯಾಕೆ ಅಂದ್ರೆ ಶಿಷ್ಯನೇ ಹೋಗಿ ಗ್ರಾಮದಲ್ಲಿ ಸುತ್ತಾಡಿ ಭಿಕ್ಷೆ ಬೇಡಿ ಗುರುಗಳಿಗೆ ತಂದು ಕೊಡ್ತಿದ್ದ, ಅದರಲ್ಲೇ ಗುರುಗಳು ತಾವು ಊಟ ಮಾಡಿ ಅವನಿಗೂ ಊಟಕ್ಕೆ ಹಾಕ್ತಾ ಇತ್ತು. ಆದರೆ ಅದು ಎಷ್ಟು ದಿವಸ ನಡೀತು? ಕೊನೆಗೆ ಕರುಣಾಳುಗಳಾದಂತಹ ಗುರುಗಳು ಆಲೋಚನೆ ಮಾಡಿ ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡಿದರು. ಹೇಗೆ? ಯಾಕಪ್ಪ ಊರೆಲ್ಲ ಸುತ್ತಾಡಿ ಶ್ರಮ ಪಡ್ತೀಯ, ಏನೋ ದೇವರೇ ನಮಗೆ ತಂದೊದಗಿಸಿದಂಥ ಸಾಮಗ್ರಿಯಲ್ಲಿ ನಾನು ಊಟ ಮಾಡಿ ನಿನಗೂ ಊಟಕ್ಕೆ ಹಾಕ್ತೀನಿ, ನಾನೇ ನಿನಗೆ ಭಿಕ್ಷೆ ಹಾಕ್ತೀನಿ ಮನೆಗೆ ಕೂತ್ಕೊ ಅಂತ ಕೂಡಿಸಿ ಊಟಕ್ಕೆ ಹಾಕಕ್ಕೆ ಶುರು ಮಾಡಿದರು ಗುರುಗಳು. ಅದೊಂದು ಕ್ರಮ ಬದಲಾವಣೆ. ಒಂದು ರೀತಿಯಲ್ಲಿ ಶಿಷ್ಯನಿಗೆ ಅನುಕೂಲ ಆಯ್ತದೆ. ಯಾಕೆ? ಅಷ್ಟು ಸಮಯ ಉಳಿತದೆ. ಗಂಟೆಗಟ್ಟಲೆ ಸುತ್ತಾಡಬೇಕು, ಸುತ್ತಾಡಿದಾಗ ಜನ ಹಾಕಬೇಕು, ಜನ ಹಾಕಿದ್ದು ಸಾಕಾಗಬೇಕು, ತುಂಬ ಶ್ರಮದ ಕೆಲಸ. ಆದರೆ ಗುರುಗಳು ಅಂತಾದವರೇನು ಮಾಡಿದ್ರು? ಶ್ರುತಿಗಳಲ್ಲಿ ಕೇಳ್ತೇವೆ, ವಸತೌ ನ ಕಂಚನ ಪ್ರತ್ಯಾಚಕ್ಷೀತ. ಶ್ರುತಿಗಳಲ್ಲಿ ಹೇಳಿದ್ದಾನೆ, ಬದಲಾವಣೆ ಮಾಡಿ ಹೇಳಿದ್ದೀವಿ. ಯಾರಾದರೂ ಶಿಷ್ಯ ಅಂತಾದಂಥವನು ಬಂದು ನಾನು ನಿಮ್ಮ ಹತ್ರ ಓದ್ತೀನಿ, ಓದುವುದಕ್ಕಾಗಿ ನಿಮ್ಮ ಮನೆಯಲ್ಲಿ ಇರ್ತೀನಿ ಅಂತಂದ್ರೆ, ಗುರುಗಳು ಅಂತಾದಂಥವರು ಬೇಡ ಅಂತ ಹೇಳಬಾರದು. ಅವನಿಗೆ ವಾಸಕ್ಕೆ ಅವಕಾಶ ಕೊಡಬೇಕು, ಅವನಿಗೆ ಪಾಠ ಹೇಳಬೇಕು. ಪೂಜ್ಯ ಆಚಾರ್ಯರು ತಮ್ಮ ಜೀವನದುದ್ದಕ್ಕೂ ಆ ರೀತಿಯ ಕ್ರಮದಲ್ಲಿ ಯಾರೇ ಪಾಠ ಹೇಳಿಸಿಕೊಳ್ಳೋದಕ್ಕೆ ಅಂತ ಮನೆಗೆ ಬಂದರೂ ಕೂಡ ನಿರಂತರವಾಗಿ ಪಾಠ ಹೇಳ್ತಾರೆ. ನಾನು ಸಣ್ಣವನಿದ್ದಾಗ ಬಂದಾಗ ನೋಡಿದ್ದೀರಿ ಅವರ ಮನೆ, ನೀವೆಲ್ಲ ಇಲ್ಲಿ ಊರಲ್ಲಿದ್ದವರೆಲ್ಲ ನೋಡಿರ್ತೀರಿ, ಅವರ ಮನೆಯೊಳಗೆ ಪ್ರವೇಶ ಮಾಡ್ತಾ ಇದ್ದಂತೆ ಏನದು ವರಾಂಡ ಅಂತಿರೋ ಹಾಲ್ ಅಂತಿರೋ ಏನಂತಿರೋ, ಅದರಲ್ಲೊಂದು ಮೂಲೆ ಆ ಚಾಪೆ ಹಾಕಿದ್ದಿರ್ತಾ ಇತ್ತು. ಆ ಚಾಪೆ ಮೇಲೆ ಸಂತತವಾಗಿ ಆಚಾರ್ಯರು ಕೂತಿರ್ತಿದ್ರು. ಅವ್ರು ಮಲಗಿದ್ದು ಅಂತ ನೋಡೇ ನನ್ನ ಚಾಪೆ ಮೇಲೆ ಕೂತಿರ್ತಿದ್ರು. ಅಷ್ಟೇ ಅಲ್ಲದೇ ಸದಾ ಅವ್ರ ಮುಂದೆ ಏನೋ ಒಂದು ಪುಸ್ತಕ ಅಂತ ಅನ್ನೋದಿರ್ತಾ ಇತ್ತು, ಏನೋ ಓದ್ತಾ ಇರ್ತಿದ್ರು, ಯಾರೋ ಒಬ್ರು ಏನೋ ಒಂದು ಕೇಳ್ತಾ ಕೂತಿರ್ತಿದ್ರು ಅವ್ರ ಮುಂದೆ. ಆಚಾರ್ಯರ ಹತ್ರ ಆ ತರಹ ಸಾಕಷ್ಟು ಪಾಠ ಹೇಳಿಸಿಕೊಂಡಂಥವ್ರು ಇಲ್ಲೆಲ್ಲ ಉಪಸ್ಥಿತರಿದ್ದಾರೆ. ಅವರ ಪಾಠದ ವೈಖರಿ, ಅವರು ಪಾಠ ಹೇಳುವ ದೀಕ್ಷೆ, ಅದನ್ನು ಅನುಭವಿಸಿದಂಥವ್ರು ಸಾಕಷ್ಟು ಜನ ಇದ್ದಾರೆ. ಆದರೂ ನೋಡ್ರಿ, ಹಳೆಯ ಕಾಲದ ಕ್ರಮ, ಗುರುಗಳ ಮನೆಯಲ್ಲಿ ಶಿಷ್ಯರು ನಿರಂತರವಾಗಿ ಅವರು ಇಡೀ ಆಯುರ್ಮಾನದ ಪರ್ಯಂತ ಇರೋದು ಅಂತನ್ನುವಂಥದ್ದು ಈಗಿನ ಕಾಲದಲ್ಲಿ ಎಲ್ಲ ಕಡೆಗೆ ಸಂಭಾವಿತವಾದದ್ದಲ್ಲ. ಮನೆಯಲ್ಲಿರ್ತಾರೆ, ಬಂದು ಪಾಠ ಹೇಳಿಸ್ಕೊಂಡು ಹೋಗ್ತಾರೆ. ಉಳಿದ ಕಾಲಕ್ಕೆ ಇವ್ರು ಗುರುಗಳೇನು ಮಾಡಬೇಕು? ನನ್ನದಂತೂ ವೈಯಕ್ತಿಕ ಕ್ರಮ ಏನಂದ್ರೆ, ಯಾರು ಬಂದು ಪಾಠ ಮುಗಿಸ್ಕೊಂಡು ಹೋದ್ರು ಅಂದ್ರೆ ಮೊದಲನೇ ಕೆಲಸ ಏನೋ ಅಂಡ ಒಬ್ಬರಿಗೆ ಪಾಠ ಹೇಳಿ ಮುಗಿದು ಕೂಡಲೇ ಒಂದು 15-20 ನಿಮಿಷ ಅರ್ಧ ಗಂಟೆ ಅಡ್ಡ ಆಗದೆ ಮುಂದೆ ಯಾವ ಕೆಲಸ ಇಲ್ಲ. ಅಥವಾ ಆ ಪಾಠ ಹೇಳಿದ ತಲೆ ಬಿಸಿ ಕಡಿಮೆ ಮಾಡಿಕೊಳ್ಳೋದಕ್ಕೆ ಅಂತ ಲೌಕಿಕ ಹರಟೆ ಯಾರು ಹೊಡಿಬೇಕು, ಇಲ್ಲ ಹೋಗಿ ಬೀದಿ ನೋಡ್ತಾ ನಿಂತುಕೊಳ್ಬೇಕು. ಆದ್ರೆ ಆಚಾರ್ಯರ ಕ್ರಮ ಹಾಗಲ್ಲ. ಇನ್ನೊಂದು ಯಾವುದೋ ಪುಸ್ತಕ ತೆಗೆದು ಅವ್ರು ನೋಡ್ತಾ ಕೂತ್ಕೋತಾ ಇದ್ರು. ಅವರಲ್ಲಿ ಇರುವಂತಹದ್ದೇನು? ಆಚಾರ್ಯರ ಅನುವ್ಯಾಖ್ಯಾನದಲ್ಲಿ ಹೇಗಿರಬೇಕು? ನಿರಂತರವಾಗಿ ಶಾಸ್ತ್ರಾಭ್ಯಾಸ ಮಾಡಬೇಕು. ಶ್ರವಣಾದಿ ವಿನಾನೈವ ಕ್ಷಣಂ ತಿಷ್ಠೇದಪಿ ಕ್ವಚಿತ್ ಅತ್ಯಶಕ್ತಿಯತು ನಿದ್ರಾದವು ಪುನರೇವ ಸಮಾಚರೇತು ಅಂತ ಹೇಳ್ತಾರಲ್ಲ, ಅದನ್ನ ಅಕ್ಷರಶಃ ಪರಿಪಾಲನೆ ಮಾಡಿದ್ರು ಆಚಾರ್ಯರು ಅನ್ನೋದನ್ನ ನಾನು ನೋಡಿದಾಗ ಅದು ಅರ್ಥ ಆಗಿರಲಿಲ್ಲ, ಇವಾಗ ವಿಚಾರ ಮಾಡಿದ ಅರ್ಥವಾಗಿ ಕೂತಿದ್ದಾರೆ, ಓದ್ತಾ ಇದ್ದಾರೆ, ಅವ್ರದೊಂದು ಕ್ರಮ ಅಂತ ಇಷ್ಟೇ ನಾವು ಭಾವಿಸಿಕೊಂಡಿರ್ತೇವೆ. ಏನ್ ಮಾಡ್ತಾ ಇದ್ರು ಅವರು ಅಂತ ನೋಡಿದರೆ, ಊಹಿಸಿಕೊಂಡ್ರೆ ಇವಾಗ ಗೊತ್ತಾಗ
ಅವರಿಗೆ ಇದ್ದಂತಹ ಬಡತನ ಅವರಿಗೆ ಇದ್ದಂತಹ ತೊಂದರೆಗಳು ನಾವು ನಮ್ಮ ತಂದೆಯವರ ಮುಖದಿಂದಲೂ ಕೇಳಿರ್ತೀವಿ ಅನೇಕ ಬಾರಿ ವರದಾಚಾರ್ಯರ ಜೊತೆ ಮಾತಾಡಬೇಕಾದ್ರೂ ಕೇಳಿರ್ತೀವಿ ಆವಾಗ ಆವಾಗ ನಾನು ಬಂದಾಗೆಲ್ಲ ನೋಡ್ತಾ ಇರ್ತೀನಿ ಅವರು ಸಂಗ್ರಹ ಮಾಡಿದಂಥ ಪುಸ್ತಕಗಳು ಹಸ್ತಲಿಖಿತ ಪುಸ್ತಕಗಳು ಇತ್ಯಾದಿ ವಿಚಾರ ಬಿಟ್ಟುಬಿಡಿ ಅದನ್ನು ಸಂಗ್ರಹಿಸೋದಕ್ಕೆ ದುಡ್ಡು ಖರ್ಚು ಆಗಲ್ಲ ಕೇವಲವಾಗ ಎಲ್ಲೆಲ್ಲಿದೆ ಹುಡುಕಿ ಕೇಳಿ ಯಾರು ಕೊಟ್ಟಿದಂಥ ಒಂದೊಂದು ಇಟ್ಕೊಳ್ಬೇಕಾಗ್ತದೆ ಈ ಮುದ್ರಿತವಾದ ಪುಸ್ತಕಗಳು ಅಂತಿರುತ್ತೆ ನೋಡ್ರಿ ಅದನ್ನು ಸಂಗ್ರಹಿಸೋದು ಅಂತನ್ನೋದು ಆಗಿನ ಕಾಲಕ್ಕೆ ಎಷ್ಟು ಕಷ್ಟ ಇತ್ತು ಇವತ್ತಿಗೆ ಆಚಾರ್ಯರ ಮನೆಯಲ್ಲಿ ಎಷ್ಟು ಪುಸ್ತಕಗಳಿದೆ ಅಂತ ನೀವು ನೋಡಬಹುದು ಅದರಲ್ಲಿ 80% ಪುಸ್ತಕಗಳು ಆಚಾರ್ಯರೇ ಸಂಗ್ರಹ ಮಾಡಿ ಇಲ್ಲಿ ತನಕ ಆಚಾರ್ಯರು ಮಕ್ಕಳು ಸಂಗ್ರಹ ಮಾಡಿದ್ದು ಅದರ ಒಂದು ದಶಾಂಶ ಮಾತ್ರ ಅಂದ್ರೆ ಅವರು ತಮ್ಮ ಜೀವಮಾನದಲ್ಲಿ ಎಷ್ಟು ಪುಸ್ತಕ ಸಂಗ್ರಹ ಮಾಡಿದ್ರು ಅದಕ್ಕಾಗಿ ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಇನ್ನೂ ಆಶ್ಚರ್ಯದ ಸಂಗತಿ ಹೇಳ್ತೇನೆ ನಿಮಗೆ ಪುಸ್ತಕಗಳ ಸಂಗ್ರಹ ಎಲ್ಲರೂ ಮಾಡಿರುತ್ತಾರೆ ಓದೋದು ಅಂತ ವಿಚಾರ ಬಂತು ಅಂದ್ರೆ ಅವ್ರ ಮನೆಯಲ್ಲಿರುವ ಹಳೆ ಹಳೆ ಪುಸ್ತಕಗಳು ತುಂಬಾ ಹೊಸ ಪುಸ್ತಕ ನೋಡ್ಲಿಕ್ಕೆ ಹೋಗ್ಬೇಡ್ರಿ ಹಳೆ ಹಳೆ ಪುಸ್ತಕಗಳನ್ನು ನೋಡ್ರಿ ಪ್ರತಿಯೊಂದರೊಳಗೂ ಯಾವುದೋ ಒಂದು ಪುಟದಲ್ಲಿ ಒಂದು ಅಂಡರ್ಲೈನ್ ಹಾಕಿರ್ತಾರೆ ಏನೋ ಒಂದು ಬರೆದಿಟ್ಟಿರ್ತಾರೆ ಏನೋ ಒಂದು ವಿಚಾರ ಮಾಡಿಟ್ಟಿರ್ತಾರೆ ಅಂದ್ರೆ ಅವರು ನಿರಂತರವಾಗಿ ಎಷ್ಟು ಅಧ್ಯಯನ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತಾರೆ ಆಮೇಲೆ ಅವುಗಳನ್ನ ಅತ್ಯಂತ ಸಂರಕ್ಷಿತವಾದಂತಹ ಸ್ಥಿತಿಯಲ್ಲಿ ಇಟ್ಟುಕೊಳ್ಳೋದು ಅವರು ಎಲ್ಲೇ ಹೋದ್ರು ಈ ಪುಸ್ತಕ ಯಾರು ಬರೆದಿದ್ದು ಇದು ಹಿಂದೆ ಯಾರು ಬರೆದಿದ್ರು ಎಷ್ಟೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ರು ಇದೇನೋ ಬಹಳ ಅಪರೂಪ ಹೊಸ ಮುದ್ರಣ ಆಗಿಬಿಟ್ಟಿದೆ ಅಂತ ನಾವು ಅನ್ಕೊಳ್ತಾ ಇದ್ವಿ ನಮ್ಮನೇಲಿ ಯಾವುದೋ ಮರುಮುದ್ರಣ ಆದ ಪುಸ್ತಕ ಇಲ್ಲ ಇಲ್ಲ ಇದು ಮೊದಲನೇ ಮುದ್ರಣ ಆಗಿದೆ ನಮ್ಮ ಹತ್ತಿರಿದೆ ಅಂತ ಹೇಳಿದ್ರು ಬೇರೆಯವರು ಮುದ್ರಣ ಮಾಡಿದ್ರು ಅದನ್ನೇ ಆಫ್ಸೆಟ್ ಪ್ರಿಂಟ್ ಮಾಡ್ಕೊಳ್ಳಿ ನನಗೆ ಅಂತ ಹೇಳಿ ಅಂದ್ರೆ ಅವರು ಆ ಸಂದರ್ಭದಲ್ಲಿ ತಮ್ಮ ಜೀವನಕ್ಕೆ ಉಪಯೋಗಿಯಾದ ಏನೇನೋ ಸಾಮಗ್ರಿಗಳನ್ನು ಕೊಂಡುಕೊಳ್ಳುವಂತಹ ವಯಸ್ಸು ಅದಕ್ಕಾಗಿ ಅವರು ದುಡ್ಡನ್ನು ವಿನಿಯೋಗ ಮಾಡಬೇಕಾದದ್ದು ಏನೇನೋ ಸಾಮಗ್ರಿಗಳಲ್ಲ ದಿನನಿತ್ಯ ಊಟಕ್ಕೆ ಅಂತ ಖರ್ಚು ಮಾಡಬೇಕಾದಂತಹ ಸಂದರ್ಭದಲ್ಲಿ ದುಡ್ಡು ಬೇಕಾದದ್ದು ಅಂತನ್ನುವಾಗ ಅದನ್ನ ಬದಿಗೊತ್ತಿ ಇದ್ದ ದುಡ್ಡನ್ನ ಪುಸ್ತಕ ತಗೊಳ್ಳೋದಕ್ಕೆ ಅಂತ ಹಾಕಿದ್ರು ಯಾಕೆ ಅದು ವಿದ್ಯಾಪ್ರೇಮ ಅಂತ ಕಲಿಸ್ಕೊಡ್ತಾರೆ ಯಾವುದನ್ನ ಅವರು ಹೆಚ್ಚು ಪ್ರೀತಿಸಿದ್ರು ಅಂತ ವಿಚಾರ ಮಾಡಿ ನೋಡಿದಾಗ ನಮಗಲ್ಲಿ ಗೊತ್ತಾಗುವಂಥದ್ದೇನು ಅವರು ವಿದ್ಯೆಯನ್ನು ಪ್ರೀತಿಸಿದರು ನಿಜವಾಗ್ಲೂ ಹೇಳ್ತೀನಿ ಅವರೆಲ್ಲ ಸಂಗ್ರಹ ಮಾಡಿಟ್ಟ ಪುಸ್ತಕಗಳನ್ನು ನೀವು ನೋಡಬಹುದು ಅದರಲ್ಲಿ ಇರುವಂತಹ ವಿಚಾರಗಳು ಅಂತೇನಿವೆ ಅವುಗಳನ್ನು ಅವರು ಓದಿ ಅದನ್ನು ಎಂದೂ ಜನಸಾಮಾನ್ಯರ ಮುಂದೆ ಉಪನ್ಯಾಸ ಮಾಡಿ ಹೇಳುವಂಥ ವಿಷಯ ಇಷ್ಟ ಸಂದರ್ಭಗಳಲ್ಲಿ ಜನರ ಮನೋರಂಜನೆ ಮಾಡೋದಕ್ಕೆ ಅಂತ ಕೆಲವು ವಿಚಾರಗಳನ್ನು ಪುಸ್ತಕದಲ್ಲಿ ಓದಿ ತಂದು ಹೇಳಬೇಕಾಗ್ತದೆ ಉಪನ್ಯಾಸಕರು ಅಂತಾದರು ಆದರೆ ಅವರು ಸಂಗ್ರಹ ಮಾಡಿದ ಪುಸ್ತಕಗಳು ಅಂತೇನಿವೆ ಅವುಗಳಲ್ಲಿ ಜನಸಾಮಾನ್ಯರಿಗೆ ಮನೋರಂಜನೆ ಮಾಡೋದಕ್ಕೆ ಅಂತ ಬೇಕಾಗುವಂತಹ ಪುಸ್ತಕಗಳು ಯಾವುದೂ ಇಲ್ಲದೇ ಅತ್ಯಂತ ಗಹನವಾದ ಶಾಸ್ತ್ರೀಯವಾದ ಪ್ರಮೇಯಗಳನ್ನು ಹೇಳುವ ಪುಸ್ತಕಗಳು ಅದನ್ನ ಓದಿ ತಿಳಿದುಕೊಳ್ಳುವಂಥವ್ರು ಅಂತನ್ನೋರು ಇಡೀ ವಿದ್ವತ್ ಸಮಾಜದಲ್ಲಿ ಸಿಗೋರೆ 10-15-20 ಜನ ಸಿಗಬಹುದು ಅಂಥವರು ಮಾತ್ರ ಅದನ್ನ ಅಪೇಕ್ಷೆ ಪಟ್ಟು ಪುಸ್ತಕಗಳನ್ನು ಕೊಂಡ್ಕೊಳ್ತಾರೆ ಸಂಗ್ರಹ ಮಾಡ್ತಾರೆ ಅಂಥದ್ದನ್ನ ಪೂಜ್ಯ ಆಚಾರ್ಯರು ಸಂಗ್ರಹ ಮಾಡಿ ಇಟ್ಟುಕೊಂಡಿದ್ರು ಅಂತಂದ್ರೆ ಅವರಿಗೆ ಇರುವಂತಹ ವಿದ್ಯಾ ಪ್ರೇಮ ಎಷ್ಟಿತ್ತೋ ಅದಷ್ಟೇ ಅಲ್ಲದೇನೆ ಅವರಿಗೆ ಆ ವಿದ್ಯೆಯ ಪಕ್ಷಪಾತದ ಜೊತೆಗೆ ಅವರ ಪಾಂಡಿತ್ಯ ಎಷ್ಟಿತ್ತು ಅನ್ನೋದನ್ನು ತಿಳಿದುಕೊಂಡು ಇನ್ನೊಂದನ್ನು ನಾವು ಇವತ್ತಿನ ವಿದ್ವತ್ ಪ್ರಪಂಚದಲ್ಲಿ ನೋಡ್ತೇವೆ ಸ್ವತಃ ವೈಯಕ್ತಿಕವಾಗಿಯೂ ಅನುಭವಕ್ಕೆ ಎಲ್ಲ ವಿದ್ವಾಂಸರಿಗೆ ಬರುವಂಥದ್ದೇನು ಅಂದರೆ ಸ್ವಲ್ಪ ಹೆಚ್ಚಿನ ಪಾಂಡಿತ್ಯ ಬರ್ತಾ ಹೋಯಿತು ಅಂತಂದರೆ ಅವರಿಗೇನಾಗೋಗ್ಬಿಡ್ತದೆ ಅಂದರೆ ಸಣ್ಣ ಸಣ್ಣ ಗ್ರಂಥಗಳನ್ನು ಪಾಠ ಹೇಳೋದು ಮಾಡೋದು ಅಂದರೆ ಬೇಜಾರು ಬಂದ್ಬಿಡ್ತದೆ ಎಲ್ಲ ಈ ನ್ಯಾಯ ಸುಧಾದಿ ಗ್ರಂಥಗಳನ್ನು ಓದ್ಬಿಟ್ಟ ಮೇಲೆ ವೆಂಕಟೇಶ್ ಸ್ತೋತ್ರ ಪಾಠ ಹೇಳು ಶಬ್ದ ಕ್ರಿಯಾಪದ ಚಿಂತನೆ ಮಾಡಿಸು ವೇದ ಮಂತ್ರಗಳನ್ನು ಹೇಳಿಸು ತುಂಬ ಬೇಜಾರ ಕೆಲಸ ಅರ್ಥ ಆಗಿರುತ್ತೆ ಬೇಕಾ ಬೇರೆ ಇರ್ತಾರೆ ಹೋಗಿ ಕೇಳ್ಕೊಡ್ರಿ ಈಗಿನ ಕಾಲದ ಕ್ರಮ ಅದೊಂದು ಆದರೆ ಆಚಾರ್ಯರು ಎಷ್ಟು ದೊಡ್ಡ ವಿದ್ವಾಂಸರು ಅವರ ಮನೆಗೆ ಯಾರಾದರೂ ವೆಂಕಟೇಶ ಸ್ತೋತ್ರ ಹೇಳಿಸಿಕೊಳ್ಳೋದಕ್ಕೆ ಅಂತ ಬಂದರು ಅವರು ಸುಧಾ ಹೇಳಿಸ್ಕೊಳ್ಳೋದಕ್ಕೆ ಅಂತ ಬಂದರೆ ಎಷ್ಟು ಏಕಾಗ್ರವಾಗಿ ಇದು ಮಾಡಬೇಕಾದ ಕೆಲಸ ಅಂತ ಕೂತ್ಕೊಂಡು ಹೇಳ್ತಾ ಇದ್ರು ಅಷ್ಟೇ ಕೂತ್ಕೊಂಡು ಸೌಜನ್ಯದಿಂದ ವೆಂಕಟೇಶ ಸ್ತೋತ್ರ ಪಾಠ ಹೇಳಿದ್ರು ನಾನು ನೋಡಿದ್ದೀನಿ ವಾಸ್ತವಿಕವಾಗಿ ಆ ಹುಡುಗ
ಆಚಾರ್ಯರ ಹತ್ರ ವೆಂಕಟೇಶ್ ಸ್ತೋತ್ರ ಹೇಳಿಸ್ಕೊಳಕ್ ಬರ್ತದೆ. ಅವ್ ಯಾವ ಹುಡುಗ ನನಗೆ ಈಗ ನೆನಪಿಲ್ಲ, ಅವನಿಗೆ ಬಹಳ ದೊಡ್ಡವನಾಗಿರ್ಬೇಕು, ಅವನಿಗೆ 32 ವರ್ಷದ ಇರ್ಬೇಕು, ಅದು ಯಾವ ಹುಡುಗ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಆಚಾರ್ಯರು ಮನೇಲಿ ಇರಲಿಲ್ಲ, ಎಲ್ಲ ಹೊರಗೋಗ್ಬಿಟ್ಟಿ ಬೇರೆಯವರಾಗಿದ್ರೆ ಏನ್ ಮಾಡ್ತಾರೆ, ಇಲ್ಲಪ್ಪ ಆಚಾರ್ಯರು ಮನೆಯಾಗಿಲ್ಲ ಹೋಗು ಆಮೇಲೆ ಬಾ ಅಂತ. ಆದ್ರೆ ಪೂಜ್ಯ ಆಚಾರ್ಯರು ಅವತ್ತೇನ್ ಮಾಡಿದ್ರು, ನಾನು ಸುಮ್ಮನೆ ಒಂದು 2 ದಿವಸ ಬಂದಿದ್ದೆ ನನ್ನ ತಂದೆ ಜೊತೆಗೆ, ಅವರು ಅವ್ರಿಲ್ಲಪ್ಪ ಮನೆಯಾಗ ಕೂತ್ಕೋ, ಏ ಯಾವ ಶ್ಲೋಕ ಹೇಳ್ಕೊಳ್ಳೇತಿದ್ರು ಹೇಳು ಮೊದಲಿಂದ ಹೇಳು ಅಂತ ಹೇಳಿಸಿ, ಆ ಯಾವ ಶ್ಲೋಕಕ್ಕೆ ಬಂದಿತ್ತಲ್ಲಿ ನಿಲ್ಲಿಸಿ ಆ ಶ್ಲೋಕ ಹೇಳಿಸಿ 4-5 ಸರಿ ಹೇಳಿಸಿ ಬಂತೋ ಇಲ್ಲೋ ಅಂತ ಹೇಳಿ ಕೊಟ್ಟು ಕಳಿಸಿ. ಯಾರು ಇಷ್ಟು ಸೌಜನ್ಯದಿಂದ ಹೇಳೋದಿಲ್ಲ, ಅದನ್ನ ಹೇಳಿದ್ರೆ ಮತ್ತೆ ಅವ್ರಿಗೆ ಏನು ಪ್ರಯೋಜನ ಇಲ್ಲ, ಮತ್ತೆ ಅವ್ರಿಗಷ್ಟು ಹೇಳ್ಕೊಟ್ಟಿದ್ರಿಂದ ಏನ್ ಕೀರ್ತಿ ಬರ್ಬಹುದು, ಏನ್ ಧನ ಬರ್ಬಹುದು, ಅಥವಾ ಆ ಹುಡುಗ ಅವನೇನು ಅಭಿಮಾನ ಮಾಡಬಹುದು ಅವ್ರ ಬಗ್ಗೆ ಏನು ಗೊತ್ತಿಲ್ಲ. ಆದರೆ ಅದು ಭಗವಂತನ ಸೇವೆ ಅಂತ ತಿಳಿದುಕೊಂಡು ಮಾಡಿದ್ರಲ್ಲ ಅದಕ್ಕೆ ಬೆಲೆ ಇದೆ. ಯಾರು ತಿಳಿದುಕೊಳ್ಳುತ್ತಾರೆ ಅವರಿಗವರ ಬಗ್ಗೆ ಮಹಾನ್ಗೌರವ ಉಂಟು. ಅವರ ಪಾಂಡಿತ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ, ಮೊನ್ನೆ ನಾವು ಮಾತಾಡ್ತಾ ಇದ್ದ ಅವರು ಸುಧಾ ಗ್ರಂಥಕ್ಕೆ ಅನುವಾದ ಅಂತ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ವಯಸ್ಸು ಎಷ್ಟು, ಸುಮಾರು 30-32 ವಯಸ್ಸು ಮಾತ್ರ. ಸಮಗ್ರ ಸುಧಾನುವಾದವನ್ನು ಮಾಡೋದಕ್ಕೆ ಅಂತ ಅವರು ತೆಗೆದುಕೊಂಡ ಸಮಯ ಕೇಳ್ತಾ ಇದ್ದ. ಮೊನ್ನೆ ಆಚಾರ್ಯ ಎಷ್ಟು ವರ್ಷ ಬರೆದ್ರು ಆಚಾರ್ಯ ಇದನ್ನ ಸುಧಾ ಅನುವಾದ ಅದೆಲ್ಲ ಮುದ್ರಣ ಆಗಿ ಎಷ್ಟು ವಯಸ್ಸು ಬೇಕಾಯಿತು, ಸುಮಾರು 18 ವರ್ಷ ಅದು ತಗೊಂಡಿದೆ, 16-18 ವರ್ಷ ಅಂತ ಇಟ್ಟುಕೊಳ್ಳಿ. ಯಾರಾದರೂ ಅಷ್ಟು ಸುದೀರ್ಘ ಕಾಲ ಒಂದು ಕಾರ್ಯವನ್ನು ಕೈಯಲ್ಲಿ ಹಿಡಿದು ಮಾಡ್ತಾರಾ, ನೀವು ಆಲೋಚನೆ ಮಾಡಿ. ನಮಗೆಲ್ಲ ಏನು 1-2 ಗಂಟೆಯಲ್ಲಿ ನಾವು ಮಾಡಲಿಕ್ಕೆ ಶುರು ಮಾಡಿದ ಕೆಲಸ ಮುಗಿದುಬಿಡುದು, ಅರ್ಥಾತ್ ಉಪನ್ಯಾಸ. ನಮ್ದೆಲ್ಲ ಹೇಗೆ ಶುರು ಮಾಡಿದ್ವಿ ಅಂದ್ರೆ ಮುಗಿಯುವುದು ಯಾವಾಗ ಅನ್ನುವ ಚಿಂತನೆ ಇರ್ತದೆ. ಆದ್ರೆ ಸುಧಾನುವಾದವೆಂಬುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಂದು ಪಂಕ್ತಿ ಬರಿತಾ ಹೋಗ್ಬೇಕಲ್ಲ. ನಮಗೆಲ್ಲ ಏನಾಗತ್ತೆ, ಒಂದು 30-32 ವಯಸ್ಸು ಅಂತಂದ್ರೆ ಅತ್ಯಂತ ಅನುಭವ ಇಲ್ಲದೇ ಇರುವಂತಹ ಪಾಂಡಿತ್ಯದಿಂದ ಕೂಡಿದ ವಯಸ್ಸು ಸಾಮಾನ್ಯ. ಆದರೆ ಅದರ ವಿರುದ್ಧವಾಗಿ ಆ ವಯಸ್ಸಿನಲ್ಲಿಯೂ ಕೂಡ ಆಚಾರ್ಯರಲ್ಲಿ ಪ್ರಬುದ್ಧವಾದ ಪಾಂಡಿತ್ಯ ಹೇಗಿತ್ತು ಅನ್ನೋದಕ್ಕೆ ಹೇಳ್ತೀನಿ ನಿಮಗೆ. ಅವರು ಹೋಗಿ ಇನ್ನೊಬ್ಬರನ್ನು ಇದೇನೋ ಚೂರು ಅರ್ಥ ಆಗ್ತಿಲ್ಲ ನೋಡ್ರಿ ಅಂತ ಕೇಳೋದಕ್ಕೆ ಒಬ್ಬರಿರಲಿಲ್ಲ ಅವರ ಸುತ್ತಮುತ್ತ. ಇಡೀ ಊರಲ್ಲಿ ಕೇಳೋದಕ್ಕೆ ಮತ್ತೊಬ್ಬ ವಿದ್ವಾಂಸರು ಅಂತಿಲ್ಲ. ಮತ್ತೆ ಅವರಿಗೆ ಅಂತ ಅವರ ಗುಂಪಿನಲ್ಲಿ ಹೋಗಿ ಕೇಳೋಣ ಅಂದ್ರೆ ಅವರಷ್ಟು ಹಿರಿಯರು ಯಾರೂ ಇಲ್ಲ, ಅವ್ರಿಗಿಂತ ಕಿರಿಯರೆಲ್ಲರೂ ಕೂಡ. ಅವ್ರನ್ನೇ ಇನ್ನೊಬ್ರು ಬಂದು ಕೇಳ್ತಾರೆ, ಅವ್ರೇ ಇನ್ನೊಬ್ರನ್ನ ಹೋಗಿ ಕೇಳಬೇಕು. ಮತ್ತೆ ಬೇರೆ ಪಂಗಡದ ವಿದ್ವಾಂಸರು ಅಂತ ಅನ್ನೋದನ್ನು ಕೇಳುವುದು ಅಂದಿಗಿಂದಿಗೆ ಜಾಯಮಾನದಲ್ಲಿ ಇಲ್ಲ. ಹೇಳ್ತಾರೆ ನೋಡ್ರಿ, ವಿದ್ವಾಂಸ ಮತ್ಸರಗ್ರಸ್ತ ಪ್ರಭವ ಸ್ಮಯದೂಷಿತ ಅಂತ ಹೇಳ್ತಾರಲ್ಲ, ಆ ತರಹದ ಸ್ಥಿತಿ ಲೋಕದಲ್ಲಿ ಇರ್ತದೆ. ಅವಾಗ ಇನ್ನೊಬ್ಬರನ್ನು ಹೋಗಿ ಇದನ್ನು ಸ್ವಲ್ಪ ಅರ್ಥ ಆಗ್ತಿಲ್ಲ ನೋಡ್ರಿ ಹೇಳ್ಬೇಕು ಕೇಳಲಿಕ್ಕಾಗತ್ತ, ಆಗಲ್ಲ. ಅಂತಹ ಸ್ಥಿತಿಯಲ್ಲಿ ಏಕಪ್ರಕಾರವಾಗಿ ಸುಧಾ ಗ್ರಂಥವನ್ನು ಅನುವಾದ ಮಾಡ್ತಾ ಹೋಗಬೇಕು 18 ವರ್ಷಗಳ ಕಾಲ. ಅದು ಏನು ಬರೆದು ನನ್ನ ಕೆಲಸ ಮುಗಿತಪ್ಪ ಅಂತ ಹೇಳ್ಬಿಡೋದಲ್ಲ, ಅದನ್ನು ಬರಿಬೇಕು, ಅದನ್ನು ಮುದ್ರಣ ಮಾಡಲಿಕ್ಕೆ ಅಂತ ಅದನ್ನು ಅಕ್ಷರ ಜೋಡಣೆ ಕೊಡಬೇಕು, ಆಮೇಲೆ ಅಕ್ಷರ ಜೋಡಣೆ ತಿದ್ದುಪಡಿ ಮಾಡಬೇಕು. ಮತ್ತೇನು ಅಂದ್ರೆ ಅದರ ಜೊತೆಗೆ ಆ ಮುದ್ರಣದ ಹೊಣೆಗಾರಿಕೆ ಬೇರೆ, ದುಡ್ಡು ಕೊಡಬೇಕಲ್ರಿ ಅವನಿಗೆ ಮುದ್ರಣ ಮಾಡಿದವರಿಗೆ, ಅದಕ್ಕೂ ಹೊಣೆಗಾರಿಕೆ ಬೇರೆ. ಇದನ್ನೆಲ್ಲ ಹೊತ್ತು ಸುಮಾರು 16-18 ವರ್ಷ ಬರೀಬೇಕು ಅಂತಂದರೆ ಅದೊಂದು ದೊಡ್ಡ ವಿಶಿಷ್ಟವಾದ ಭಗವಂತನ ಸೇವೆ ಮತ್ತು ಅಭೂತಪೂರ್ವವಾದಂಥ ಪಾಂಡಿತ್ಯ. ಇದು ಬರೀ ಅವರು ಅಷ್ಟೇ ಬರೆದಿಲ್ಲ, ಆ 18 ವರ್ಷದೊಳಗಾಗಿಯೇ ಅವರು ಹರಿಕಥಾಮೃತ ಸಾರದ್ದೇನು ಬರೀಬೇಕು ಅದನ್ನು ಬರೆದು, ಉಪನಿಷತ್ತುಗಳ ಅನುಮಾನ ಬರೆದು, ಎಷ್ಟೆಲ್ಲ ಅವರು ಬರೆದಿದ್ದಿದೆ. ಇದರ ಜೊತೆಗೇನು ಅಂದರೆ ಇನ್ನೂ ಕೆಲವರು ಕೈಲಿ ಬರ್ಕೊಂಡಿದ್ದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ ಅವಾಗ, ಎಷ್ಟೋ ಗ್ರಂಥಗಳು ಹಸ್ತಲಿಖಿತ ಗ್ರಂಥಗಳು ಇವರಿಗೆ ಸಿಕ್ಕಿರಲ್ಲ, ಯಾರದೋ ಹತ್ತಿರ ಇರ್ತದೆ, ಅವರು ಅದನ್ನು ಕೊಡಲ್ಲ, ಕೂತು ಅದನ್ನು ನೋಡಿಕೊಂಡು ಪ್ರತಿಲಿಪಿ ಮಾಡಿಕೊಳ್ಳೋದು. ಅದೇನು ಇವತ್ತಿಗೆ ಅಂಥ ಗ್ರಂಥಗಳನ್ನು ಓದೋರು ಅಂಬೋರು, ನಾನು ಅವಾಗಲೇ ಹೇಳ್ತಾ ಇದ್ದೆ ಕೆಲವು ಗ್ರಂಥಗಳನ್ನು ಇಡೀ ವಿದ್ವಾನ್ ಸಮಾಜದಲ್ಲಿ 15-20 ಜನ ಓದ್ತಾರೆ ಅಂತ. ಅವ್ರು ಬರ್ಕೊಂಡಿರೋ ಕೆಲವು ಗ್ರಂಥಗಳಿವೆ, ಅದನ್ನು ಇಡೀ ವಿದ್ವಾನ್ ಸಮಾಜದಲ್ಲಿ 1-3 ಜನ ಓದ್ತಾರೆ ಅಂಥ ಗ್ರಂಥಗಳು. ಅಂಥದ್ದನ್ನು ಅವ್ರು ಬರ್ಕೊಳ್ತಾರೆ ಅಂದರೆ ಅಂಥ ವಿದ್ವತ್ ಸಮಾಜದಲ್ಲಿ ಅವರು ಎಷ್ಟು ಮೂರ್ಧನ್ಯ ಸ್ಥಿತಿಯಲ್ಲಿದ್ದರು ಅಂತ ನೋಡಿ. ಈಗ ನಾವು
ಬರ್ಕೊಂಡು ಮಾಡಿ ಅದನ್ನು ಸಂರಕ್ಷಣೆ ಮಾಡಬೇಕು, ನಮಗೆ ಅತ್ಯಂತ ಬೇಕಾದದ್ದನ್ನೇ ಮಾಡ್ಕೊಳ್ತೀವಿ ತಾನೆ. ಅಷ್ಟು ಅವರಿಗೆ ಸಕಲ ವಿಧವಾದ ಶಾಸ್ತ್ರಗಳಲ್ಲಿ. ನೀವು ನೋಡಿ ನಮಗೆಲ್ಲ ಏನು ಅಂದ್ರೆ ಹೇಳ್ತಾರೆ ನೋಡ್ರಿ, ಅಲ್ಪ ಬುದ್ಧಿ ಇದೆ ಅನ್ನೋ ಕಾಲಕ್ಕೆ ಎಷ್ಟು ಅತ್ಯಂತ ಅವಶ್ಯಕವಾದ ಸಣ್ಣ ಪುಟ್ಟ ಗ್ರಂಥಗಳು ವೇದಾಂತ ನೋಡ್ಕೊಂಡು ಅದರಲ್ಲೇ ಸೀಮಿತ ಬುದ್ಧಿ ಇಟ್ಕೊಂಡು ಕೂತಿರ್ತೀವಿ. ಆಚಾರ್ಯರು ಹೇಗೆ ಅಂದ್ರೆ ಸಾಹಿತ್ಯದಲ್ಲೂ ಕೂಡ ಸಾಕಷ್ಟು ವ್ಯಾಪಕವಾದ ಗತಿ ಇದೆ, ಅದರಲ್ಲಿ ಅನೇಕ ವಿಧವಾದಂತಹ ಕಾವ್ಯದ ಅಲಂಕಾರದ ಗ್ರಂಥಗಳಲ್ಲಿ ಅದರ ಮತ್ ಪರಿಷ್ಕಾರಗಳು ಅದರ ಲಕ್ಷಣಗಳು ಅದಂತೂ ಅತ್ಯಂತ ಅನುಪಯುಕ್ತ ನಮಗಂತೂ. ಆದರೆ ಅವುಗಳನ್ನೂ ಕೂಡ ಅವರು ಕಂಠಸ್ಥವಾಗಿ ಹೇಳ್ತಿದ್ರು. ಅದಕ್ಕೆ ಅವ್ರು ಕಂಠಸ್ಥ ಮಾಡಿದ್ದಲ್ಲ, ಅವ್ರು ಒಂದೊಂದ್ಸರಿ ಜೀವನದಲ್ಲಿ ಓದಿಟ್ಟಿರ್ತಿದ್ರಲ್ಲ ಅವ್ರು ಬುದ್ಧಿಯಲ್ಲಿರ್ತಾರೆ. ಇದು ಆ ಪ್ರಾಚೀನರಲ್ಲಿ ಇದ್ದಂತಹ ಒಂದು ಬುದ್ಧಿಯ ವೈಜಾತ್ಯ. ಅಂತಹ ಬುದ್ಧಿ ವೈಜಾತ್ಯದ ನಿಮಿತ್ತದಿಂದಲೇ ಏನಾಗಿತ್ತು, ಅವರಿಗೆ ವೇದಾಂತ ಗ್ರಂಥಗಳಲ್ಲಿ ಅಪಾರವಾದಂತಹ ಒಂದು ಪಾಂಡಿತ್ಯ. ಅದನ್ನ ಅವರು ವಿಶೇಷವಾಗಿ ತಮ್ಮ ಮಕ್ಕಳಿಗೆ ಧಾರೆ ಎರೆದಿದ್ದಾರೆ. ಅವರ ಪೌತ್ರ ಶ್ರೀಪಾದಾಚಾರ್ಯರು ಕೂಡ ಅದೇ ರೀತಿಯಾಗಿ ತಯಾರಾಗಿದ್ದಾರೆ ಅಂತ ಅನ್ನುವಂಥದ್ದು ವಿಶೇಷವಾಗಿ ಪೂಜ್ಯ ಆಚಾರ್ಯರ ಒಂದು ತಪಸ್ಸಿನ ಪ್ರಭಾವ ಮತ್ತು ಅವರ ವಿದ್ಯಾ ಪಕ್ಷಪಾತದ ಪ್ರಭಾವ ಅಂತನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಭಾವಿಸಬಹುದಾಗಿದೆ. ಅಂತಹ ಪೂಜ್ಯ ಆಚಾರ್ಯರ ಅನುಗ್ರಹ ವಿಶೇಷವಾಗಿ ನಮಗೆ ನಿಮ್ಮ ಮೇಲೆಲ್ಲರಿಗೂ ಕೂಡ ಇರಲಿ ಅಂತನ್ನುವುದನ್ನು ಈ ಸಂದರ್ಭದಲ್ಲಿ ಅವರ ಅಂತರ್ಯಾಮಿಯಾದ ಭಗವಂತನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ಆಚಾರ್ಯರ ಒಂದು ಸ್ಮರಣೆಯನ್ನು ಮಾಡುವಂತಹ ಅವಕಾಶ ನನಗೆ ದೊರಕಿದ್ದು ಭಾಗ್ಯ ಅಂತ ತಿಳಿದುಕೊಳ್ತಾ ಆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಪೂಜ್ಯ ಆಚಾರ್ಯ ದ್ವಯರು ಅವರ ಮಕ್ಕಳು ಅವರಿಗೂ ನಾನು ವಂದನೆಗಳನ್ನು ಸಮರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ.